सुप्रजा रामपूर्वा सन्ध्या प्रवर्तते उत्तिष्ठ नरशार्दूल कर्तव्यं दैव ಹಾಡಿದೊಡೆ ಒಡೆಯನ ಹಾಡುವೆ ಬೇಡಿದೊಡೆಯನ್ನ ಒಡೆಯನ ಬೇಡುವೆ ಹಾಡಿದೊಡೆಯನ್ನ ಒಡೆಯನ ಹಾಡುವೆ ಬೇಡಿದೊಡೆಯನ್ನ ಒಡೆಯನ ಬೇಡುವೆ ಹಾಡಿದೊಡೆಯನ್ನ ಒಡೆಯನ ಹಾಡುವೆ ಬೇಡಿದೊಡೆಯನ್ನ ಒಡೆಯನ ತಾಯಿ ಹುಲಿಗಾಂಬಿಕೆ ನನ್ನ ಮೂರು ಅಣ್ಣಂದಿರಿಗೆ ಯಾವುದೇ ಕಷ್ಟಗಳನ್ನು ಬರದಂತೆ ಕಾಪಾಡಮ್ಮ ತಾಯಿ. ಅಷ್ಟೇ ಅಲ್ಲ, ನಾವು ತಂದೆ ತಾಯಿ ಇಲ್ಲದ ಅನಾಥರು. ನಮಗೇನಾದರೂ ತೊಂದರೆ ಆದರೆ ನಮ್ಮ ಹಿರಿಯಣ್ಣ ಸುರೇಶಣ್ಣನಿಗೂ ತೊಂದರೆ ಆಗುತ್ತೆ. ಅದಕ್ಕಾಗಿ ನಮ್ಮಿಂದ ಏನಾದರೂ ತಪ್ಪಾದರೆ ಅದನ್ನು ತಿದ್ದಿ ಬುದ್ಧಿ ಸರಿದಾರಿಗೆ ಕಳಿಸಮ್ಮ ತಾಯಿ. ಅಷ್ಟೇ ಅಲ್ಲ, ನನ್ನ ಎರಡನೇ ಅಣ್ಣ ಪ್ರಕಾಶನಿಗೆ ಒಳ್ಳೆ ಒಂದು ಕೆಲಸ ಸಿಕ್ಕಿ ಅವನು ಚೆನ್ನಾಗಿ ಕೆಲಸಕ್ಕೆ ಹೋಗ್ಬೇಕಮ್ಮ. ಇದೊಂದು ನನ್ನದೊಂದು ಪ್ರಾರ್ಥನೆ ಅಂತ ಅಮ್ಮ. ಅಷ್ಟೇ ಅಲ್ಲ, ಹೌದು, ಬೆಳಗ್ಗೆ ಭೂಮಿ ಪೂಜೆ ಮಾಡಿ ಭೂಮಿಗೆ ಉಡಿ ತುಂಬಿ ಬರ್ತೀನಂತ ಹೋದ ನನ್ನ ಅಣ್ಣಂದಿರು ಇನ್ನೂ ಬರಲಿಲ್ಲ. ಅದು ಅಲ್ಲದೆ ಊಟನೂ ಮಾಡದೆ ಹಾಗೆ ಹೋಗಿದ್ದಾರೆ. ಎಲ್ಲೋದ್ರೋ ಏನೋ. ಏನಮ್ಮ ಲಕ್ಷ್ಮಿ, ಈ ನಮ್ಮ ಕುಲದೇವರಲ್ಲಿ ಏನೆಂದು ಬೇಡಿಕೊಂಡೆ ಅಮ್ಮ? ಏನೆಂದು ಬೇಡಿಕೊಂಡೆ?
ಮತ್ತೇನು ಬೇಡಿಕೊಳ್ಳುತ್ತಾಳೆ ಅಣ್ಣ? ನನಗೆ ಒಳ್ಳೆ ಗಂಡ ಸಿಗಲಿ ಹಾಗೂ ನನ್ನ ಅಣ್ಣನಿಗೂ ಕೂಡ ಬೇಗ ಮದುವೆ ಆಗಲಿ ಅಂತ ಬೇಡಿಕೊಳ್ಳುತ್ತಾಳೆ ಅಲ್ಲವೇನಮ್ಮ? ಹೋಗೋಣ. ಯಾವಾಗ ನೋಡಿದ್ರು ನಿನಗೆ ನನ್ನ ಮದುವೆ ವಿಚಾರನೆ ಹೇಳೋಣ ಸ್ವಲ್ಪ ಪ್ರಕಾಶ್ ಅಣ್ಣನಿಗೆ. ಹೌದಮ್ಮ, ನೀನು ಮದುವೆ ಆದರೆ ತಾನೇ ಈ ನನ್ನ ಅಣ್ಣಂದಿರ ಮದುವೆ ಆಗುವುದು. ಹೌದೌದು, ನೀವಿಬ್ರು ಸೇರಿ ಮಾತಾಡ್ತಿದ್ದೀರಲ್ಲ, ಎಲ್ಲಿ ನನ್ನ ಎರಡನೇ ಅಣ್ಣ ಜಯರಾಜ್ ಹುಲಿ? ಲಕ್ಷ್ಮಿ, ಜಯರಾಜನಿಗೆ ಹೇಳ್ಬೇಡ. ಯಾಕೆ ಹೇಳ್ಬಾರ್ದು? ಯಾಕೆನಾ? ಜಯರಾಜ ಮೊದಲೇ ಹಠಮಾರಿ ಸ್ವಭಾವದವನು. ನಾವೊಂದು ಹೇಳಿದರೆ ಅವನೊಂದು ಹೇಳ್ತಾನಮ್ಮ, ಅವಳೊಂದು ಹೇಳ್ತಾನೆ. ಹಾಗಾದ್ರೆ ನನ್ನ ಮದುವೆ ವಿಚಾರ ನೀನು ಯಾವಾಗ ಮದುವೆ ಮಾಡ್ಕೋತೀನಿ ಅಂತ ನಿರ್ಧಾರ ಮಾಡ್ತೀಯೋ ಆವಾಗಲೇ ನಿನ್ನ ಮದುವೆ ವಿಚಾರ ಮಾಡಿದರಾಯ್ತಮ್ಮ. ಆಗ ಬಾ ದಾರಿಗೆ, ಈ ಸೈಡ್ ಬಾ. ಹೈಟ್ ಇದೆಯಾ? ಅಣ್ಣ, ನಿನ್ನ ಕಣ್ಣಲ್ಲಿ ನೀರು ತರಬೇಡಣ್ಣ. ನನ್ನಿಂದ ನೋಡಲು ಆಗೋದಿಲ್ಲ ಅಣ್ಣ, ಆಗೋದಿಲ್ಲ. ತಂಗಿ, ನೀನೇನು ತಪ್ಪು ಮಾತನಾಡಿದ್ದೀಯಾ? ತಂಗಿ, ನೀನೇಕೆ ಭಯ ಪಡುತ್ತಿದ್ದೀಯಾ? ನೀನು ಹೇಳ್ತಾ ಇರೋದು ನನ್ನ ಒಳ್ಳೆಯದಕ್ಕೆ ತಾನೇ? ಲಕ್ಷ್ಮಿ, ನಿಂಗೆ ಎಷ್ಟು ಸಾರಿ ನಾನು ಹೇಳಿದ್ದೇನೆ ನನ್ನ ಹೆಂಡತಿಯ ವಿಚಾರವನ್ನು ತೆಗೆಯಬೇಡ ಎಂದು. ನನ್ನ ಚಿನ್ನದಂತ ಹೆಂಡತಿ ತೀರಿ ಹೋದ ನಂತರ ನಾನೇನಾದರೂ ಇನ್ನೊಂದು ಮದುವೆ ಮಾಡಿಕೊಳ್ಳುತ್ತೇನೆ ಅಂತ ನಿಮಗೆ ತೊಂದರೆ ಕೊಟ್ಟಿದ್ದೇನಮ್ಮ, ತೊಂದರೆ ಏನಾದರೂ ಕೊಟ್ಟಿದ್ದೇನೆ? ದುಃಖಿಸಿರು ಅಣ್ಣ, ದುಃಖಿಸಿರು. ಹುಟ್ಟಿದ ಮೇಲೆ ಶಾಶ್ವತ ಜೀವನ ನಡೆಸುವುದು ಈ ಭೂಮಿ ಮೇಲೆ ಸಾಧ್ಯವೇನಣ್ಣ? ತಂಗಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳೋಣ. ನೀನು ಹೇಳಿದ ಹಾಗೆ ಕೇಳುತ್ತೇವೆ. ನೀನು ಹಾಕಿದ ಗೆರೆ ಯಾವತ್ತೂ ದಾಟಲ್ಲ, ನಾ ದಾಟಲ್ಲ. ಇದು ಈ ಭೂಮಿ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ. ಹೌದಣ್ಣ, ನಾನು ಅಷ್ಟೇ. ಇನ್ನು ಮೇಲೆ ಯಾವುದೇ ಥರದ ಏನೂ ತಪ್ಪುಗಳನ್ನು ಮಾಡಲ್ಲಣ್ಣ. ನೀನು ಹಾಕಿದ ಗೆರೆಗಳನ್ನು ದಾಟಿ ನಾನು ಹೇಳಿದ ತಿಳಿ ಬುದ್ಧಿಗಳನ್ನೇ ನಡೀತೀವಣ್ಣ. ಇದಂತೂ ನಮ್ಮ ಮನ ಕುಲದೇವರ ವರ್ಣಿಗೂ ಸತ್ಯ ಅಣ್ಣ. ತಂಗಿ ಲಕ್ಷ್ಮಿ, ನೀನು ಮಾತನಾಡಿದ್ದು ತಪ್ಪೇನಿಲ್ಲಮ್ಮ. ನೋಡು ಲಕ್ಷ್ಮಿ, ನನ್ನ ಇಡೀ ಜೀವನದಲ್ಲಿ ಈ ಹೆಂಡತಿಯೊಡನೆ ಜೀವನ ಮಾಡಬಾರದೆಂದು ಆ ದೇವರು ನಿಶ್ಚಯಿಸಿರುವಾಗ ನಾನೇನು ಮಾಡಿದರೂ ವ್ಯರ್ಥ ಅಮ್ಮ, ವ್ಯರ್ಥ. ಮೊದಲನೇ ಮದುವೆ ಅತಿ ಸಂಭ್ರಮದಿಂದ ಆದ ಮದುವೆ ಅಮ್ಮ, ಸಂಭ್ರಮದಿಂದ ಆದ ಮದುವೆ. ಈಗಲಾದರೂ ನನ್ನ ಕಣ್ಣಿಗೆ ಕಟ್ಟಿದಂತೆ ಇದೆ ಅಮ್ಮ, ಕಟ್ಟಿದಂತೆ ಇದೆ. ನಿನ್ನ ಒಡ ಹುಟ್ಟಿದ ತಮ್ಮಂದಿರ ಕೈ ಬಿಡಬೇಡ. ಮನೆ ಹಿರಿಯ ಮಗನಾಗಿ ಅವ್ರು ಏನಾದರೂ ತಪ್ಪು ಮಾಡಿ ತಿದ್ದುಕೊಂಡು ಹೋಗು. ನಿನ್ನ ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊ ಎಂದು ಅಮ್ಮನು ಸಹ ನನ್ನಿಂದ ವಚನ ತೆಗೆದುಕೊಂಡು ಸಾವನ್ನಪ್ಪಿದಳಮ್ಮ, ಸಾವನ್ನಪ್ಪಿದಳು. ಬಾವಿಗೆ ನೀರಿಗೆ ಹೋದಾಗ ಕಾಲು ಜಾರಿ ಬಿದ್ದು ನಿಮ್ಮ ಅತ್ತಿಗೆ ಸಾವನ್ನಪ್ಪಿದಳಮ್ಮ, ಸಾವನ್ನಪ್ಪಿದಳು. ಅಣ್ಣ, ನೀನು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಒಂದು ಅರ್ಥ ಇರುತ್ತೆ. ನೀನೇ ನಮಗೆ ತಂದೆ ತಾಯಿ, ನಮ್ಮನ್ನು ಕಷ್ಟಪಟ್ಟು ಓದಿಸಿರುವೆ. ಭೂಮಿಗೆ ಬಿದ್ದ ಬೀಜ, ಎದೆಗೆ ನಾಟಿದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಟ್ಟೇ ಕೊಡುತ್ತಣ್ಣ, ಕೊಟ್ಟೇ ಕೊಡುತ್ತೆ. ಏನು ಮೂವರು ಸೇರಿಕೊಂಡು ಯಾವುದೋ ಒಂದು ವಿಚಾರದಲ್ಲಿ ಮುಗ್ಧರಾಗಿರುವಂತೆ ಕಾಣುತ್ತದೆ. ಜಯರಾಜ, ಎತ್ತುಗಳನ್ನು ಕಟ್ಟಿ ನೀರು ಕುಡಿಸಿ ಬಂದೇನಪ್ಪ. ಎತ್ತುಗಳನ್ನು ಕಟ್ಟೆ ನೀರು ಕುಡಿಸಿ ಬಂದಿದ್ದೇನಣ್ಣ. ಅಣ್ಣ ಅಣ್ಣ ಜಯರಾಜಣ್ಣ, ಹೇಳಮ್ಮ. ಅಣ್ಣ ಅದು ಏನಾಯ್ತಮ್ಮ? ಅಣ್ಣ, ಇವ್ರು ಹೇಳ್ತಿದ್ದಾರೆ ನಾನು ಬೇಗ ಮದುವೆ ಆಗ್ಬೇಕಂತ. ಮತ್ತೇನು ಹಾಗೆ ಇರುತ್ತೇನಮ್ಮ? ಹೋಗೋಣ, ನೀನಾದ್ರೂ ಹೇಳ್ಬಾರ್ದ ಇವರಿಗೆ? ಮತ್ತೇನಮ್ಮ, ನಗುದು ಬಿಟ್ಟು ಅಳಬೇಕಾ ಲಕ್ಷ್ಮಿ? ನಾವು ಮೂರರು ಸೇರಿ ನಿನ್ನ ಮದುವೆ ಮಾಡುತ್ತೀವಿ. ಯಾಕೆ
ನಿನ್ನ ತುಂಟಾಟ ತಪ್ಪಿಸೋದಕ್ಕೆ. ಹಾಗಾದ್ರೆ ನೀವು 3 ಜನಕ್ಕೆ ನಾನು ಅಷ್ಟು ಬೇಜಾರಾಗಿದ್ದೇನೆ ಅಣ್ಣ. ಅಮ್ಮ, ನೀನು ನಮ್ಮ ಮುದ್ದಿನ ತಂಗಿ ಅಮ್ಮ, ನೀನು ನಮಗೆ ಬೇಸರ ಆಗುತ್ತೇನಮ್ಮ. ಸುಮ್ಮನಿರೋ, ತಮಾಜೆ ಸಾಕು. ತಂಗಿ ಲಕ್ಷ್ಮಿ, ನೀನೇನು ಮಧುರವಾಗಿ ಹಾಡುತ್ತೀಯಂತೆ, ಒಂದು ಗೀತೆಯನ್ನು ಹಾಡಮ್ಮ. ನಾನು ಆಡೋದಿಲ್ಲ. ಹಾಗಾದರೆ ಮದುವೆ ವಿಚಾರ ನೋಡೋಣ ಎಷ್ಟು ಕಾಡಿಸ್ತಾನಂತ ಹೇಳೋಣ. ಪ್ರಕಾಶ್ ಅಣ್ಣನಿಗೆ, ಸುರೇಶ್ ಅಣ್ಣ ಹೇಳೊಂಚೂರು. ಸುಮ್ಮನಿರೋ, ನನ್ನ ಮುದ್ದಾದ ತಂಗಿ ಒಂದು ಮಧುರ ಗೀತೆಯನ್ನು ಹಾಡಬೇಕೆಂದಿದ್ದಾಳೆ. ಸುಮ್ಮನಿರಿ. ಆಯ್ತು, ಹಾಡಿ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಸಾರ, ದೇವರ ಬಂದರು ನಾಚಬೇಕು ಸ್ವರ್ಗ ನಂಬಿ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಸಾರ, ದೇವರ ಬಂದರು ನಾಚಬೇಕು ಸ್ವರ್ಗ ನಂಬಿ ಸಂಸಾರ. ನಮ್ಮೊಳಗೆ ನಮ್ಮೆಡೆಯೊಳಗೆ, ನಮ್ಮೊಳಗೆ ನಮ್ಮೆಡೆಯೊಳಗೆ ಸಾವಿರ ಕನಸುಗೆ, ಮನಸೊಳಗೆ ಮನಸೊಳಗೆ ಆಹರಿಮನತೆ ಹೊರಗೆ. ಅಣ್ಣ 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 ನಮ್ಮರು ಕೋಟಿ ಜನ್ಮ ಬಂದರು ಕೋಟಿ ಗೊಬ್ಬರು. ಅಣ್ಣ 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 ಇವನು ನಮ್ಮರು ಕೋಟಿ ಜನ್ಮ ಬಂದರು ಕೋಟಿ ಗೊಬ್ಬರು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಸಾರ, ದೇವರ ಬರಿಬರು ಮಾಜಲಬೇಕು ಸ್ವರ್ಗವಿನ ಸಂಸಾರ. ಅಮ್ಮ ಲಕ್ಷ್ಮಿ, ಹೊಟ್ಟೆ ಹಸಿವಾಗಿದೆ, ಬಾರಮ್ಮ. ಹಾಗಾದರೆ ಮದುವೆ ಇದೊಂದು ಹೇಳಿ ನನಗೆ ಎದುರಿಸ್ತೀಯ ನೀನು. ನಡಿ ಊಟಕ್ಕೆ. ಆಯ್ತಮ್ಮ.